ಸಹೋದರರಾಶಕನೇ, ಏಕೆ ಸ್ಮಶಾನದಲ್ಲಿ ಮೌನವಾಗಿ ನಿಂತಿರುವೆ? ನಿನ್ನ ಸಹೋದರ ಕೊಟ್ಟ ವಚನವನ್ನು ನೀನು ಮರ್ತೆಯ, ಅಥವಾ ಕೌರವೇಶ್ವರನ ಭುಜದ ಪರಾಕ್ರಮನ ಮುಂದೆ ಕೈ ಕಟ್ಟಿಕೊಳ್ತಿರುವೆಯ? ಅದನ್ನು ಮರ್ತರೆ ನೀನೊಬ್ಬ ದ್ರೋಹಿಯಲ್ಲವೇ? ಏಕೆ ನಿನ್ನಲ್ಲಿ ಸೇರಿದ ಕಿಚ್ಚಿನಿಂದ ಕುರುಕುಲ ವಂಶವನ್ನೇ ನಾಶಗೈತನೆಂದು ನೀಗೈದ ಶಪಥವೇನಾಯಿತು ಶಕುನಿ? ಅದನ್ನು ಮರ್ತರೆ ನೀನು ದ್ರೋಹಿಯಲ್ಲವೇ? ಏಕೆ ನಿನ್ನಲ್ಲಿ ಛಲವಿಲ್ಲವೇ ಅಥವಾ ಬಲವಿಲ್ಲವೇ? ಏಳು ಶಕುನು, ಅವೆಲ್ಲವನ್ನು ಮರ್ತರೆ ನೀನೊಬ್ಬ ದ್ರೋಹಿ ಅಲ್ಲವೇ? ಶಕುನಿ, ಏನಾಯ್ತು ನಿನ್ನ ಶಬ್ದ? ಏನಾಯ್ತು? ಆ ಶಬ್ದವನ್ನು ನೀನು ಮರ್ತೆ ಆದರೆ ನಿಜವಾಗಿಯೂ ನೀನೊಬ್ಬ ದ್ರೋಹಿ, ದ್ರೋಹಿ, ದ್ರೋಹಿ! ಏನೇ ಕುಕ್ಷಿ ಬಗೆವ ಕುಹಕ ಕಂಠದ ಕರ್ಕಶದ ಕೇಕೆ, ಈ ಸೌಬಲ ರಾಜ ಶಕುನಿಯ ಆಸ್ಪಾಸನ ಎಂದೆ ಹಲ್ಲೆಗಳೆಯುತ್ತಿರುವ ಹದಮ ಮರುಳುಗಳೇ ಸತ್ತು! ಏನೇ ಪ್ರಣಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತದ ತಾಂಡವ ಕೃತ್ಯ, ಅಖಂಡ ಭರತ ಖಂಡಕ್ಕೆ ಕುಕ್ಷಿಕತೆಯ ಪ್ರವೀಣ, ಮಾತ್ಸರ್ಯದ ಮಹಾನಿಪುಣ, ಈ ಸೌಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ. ಎಲ್ಲವೋ ನನ್ನ ಗಾಂಧಾರ ವಂಶಕ್ಷಯಕ್ಕೆ ಕಾರಣಕರ್ತನಾದ ದುರ್ಮತ್ತ, ದುರ್ಜಾತ, ದುರುಳ ದುರ್ಯೋಧನನೇ, ಕೇಳು. ಅಂದು ನಿನ್ನೆತ್ತಮ್ಮನ ಸಹೋದರರೆಂಬುದನ್ನೇ ಮರೆತು ನಿರಪರಾಧಿಗಳಾದ ನನ್ನ 99 ಮಂದಿ ಸಹೋದರರನ್ನು ಹಾಗೂ ನನ್ನ ಜನ್ಮದಾತನನ್ನು ನಿನ್ನ ಬಂಧನದ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಕಡು ಶಿಕ್ಷೆಯನ್ನು ಸ್ಮರಿಸಿಕೊಂಡರೆ ಅಪ್ಪ, ನನ್ನ ಗುಂಡಿಗೆಯೂ ನಡುಗುತ್ತಿರುವುದು, ನನ್ನ ರಕ್ತವೂ ಕುದಿಯುತ್ತಿರುವುದು. ದುರ್ಯೋಧನ, ಅಂದು ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಕಟು ಶಿಕ್ಷೆಯನ್ನು ಸ್ಮರಿಸಿಕೊಂಡರೆ ಈಗಲೂ ನನ್ನ ಹೃದಯದಲ್ಲಿ ಧಾಗಧಾಗನೆ ಉರಿಯಲಾರಂಭಿಸಿರುವುದು. ದುರ್ಯೋಧನ, ಧಗಧಗನೆದ್ದಿದ ದ್ವೇಷ ಜ್ವಾಲೆ ದಹಿಸುವುದೆನ್ನ ಲೋಕವ ನಾಳೆ. ದುರ್ಯೋಧನ, ಧಗಧಗನೆದ್ದಿದ ದ್ವೇಷ ಜ್ವಾಲೆ ದಹಿಸುವುದೆನ್ನ ಲೋಕವ ನಾಳೆ. ಹರಳಿದ ದಾಹ ಎಲ್ಲೆಲ್ಲೂ ಉಳಿಯುವುದೆಂದು ಗುರು ವಂಶಜರು. ದುರ್ಯೋಧನ, ಹರಳಿದ ದಾಹ ಎಲ್ಲೆಲ್ಲೂ ಉಳಿಯುವುದೆಂದು ಗುರು ವಂಶಜರು. ಧಗಧಗ
ಭಗದಗ ಭಗದಗ ನೆತ್ತಿನ ದ್ವೇಷ ಜ್ವಾಲೆ ದಹಿಸುವುದೆನ್ನ ಲೋಕವನಾಳೆ. ಗೌರವ ಸೋಲಿಸಿ ನಮ್ಮನು ಕೊರಪದಿ ತಂದನು ಹಸ್ತಿನವತಿಯ ಶರೆಯೊಳಗಿಟ್ಟನು. ಸೋಲಿಸಿ ನಮ್ಮನು ಕೊರಪದಿ ತಂದನು ಹಸ್ತಿನವತಿಯ ಶರೆಯೊಳಗಿಟ್ಟು. ಅಣ್ಣ ತಮ್ಮಂದಿರು ಮೂರ್ವರು ನಾವು, ಅಣ್ಣ ತಮ್ಮಂದಿರು ಮೂರ್ವರು ನಾವು, ನಮಗದಕ್ಕಿದ್ದು ಶರಮನೆಯಲ್ಲಿ ಸಾವು, ನಮಗದಕ್ಕಿದ್ದು ಶರಮನೆಯಲ್ಲಿ ಸಾವು. ಭಗದಗ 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 ನೆತ್ತಿನ ದ್ವೇಷ ಜ್ವಾಲೆ ದಹಿಸುವುದೆನ್ನ ಲೋಕವನಾಳೆ. ದುರ್ಯೋಧನ ದೂರ್ಬರಲ್ಲಪ್ಪ ಮುಳಿದನು ಈಗ ತೀರಿಸಲಾನು ಜನ ಸಾಲವ ಬೇಗ. ಗೌರವ ದೂರ್ಬರಲ್ಲಪ್ಪ ಉಳಿದನು ಈಗ ತೀರಿಸಲಾನು ಜನ ಸಾಲವ ಬೇಗ. ಹಮ್ಮರ ಹೋಗುವುದೆಂದೇ ಸಾಡು ದುರ್ಯೋಧನ, ಹಮ್ಮರ ಹೋಗುವುದೆಂದೇ ಸಾಡು. ಕಠೋರ ಬೆಳಗುದು ಕೌರವ ನಾಡು, ಕಠೋರ ಬೆಳಗುದು ಕೌರವ ನಾಡು. ಭಗದಗ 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 ನೆತ್ತಿನ ದ್ವೇಷ ಜ್ವಾಲೆ ದಹಿಸುವುದೆನ್ನ ಲೋಕವನಾಡು. ಭಗದಗ ಭಗದಗ ಭಗದಗ. ಗೆಲುವು ದುಷ್ಟ ದುರ್ವಿಧಿಯ ಹಟ್ಟಹಾಸದಿಂದ ದುರುಳನಾಗಿ ಮೆರೆಯುತ್ತಿರುವ ದುಷ್ಟ ದುರ್ಯೋಧನನೇ ಕೇಳು. ನಾನು ನಿನ್ನಂತೆಯೇ, ನಾನು ನಿನ್ನಂತೆಯೇ ನನ್ನ 99 ಮಂದಿ ಸಹೋದರನೊಳಗೂಡಿ ನನ್ನ 99 ಮಂದಿ ಸಹೋದರನೊಳಗೂಡಿ ದುರ್ಯೋಧನ ದುರ್ಯೋಧನ ನನ್ನ 99 ಮಂದಿ ಸಹೋದರನೊಡಗೂಡಿ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಾಮ್ರಾಟನಾಗಿಯೇ ಮೆರೆಯಬಹುದಾಗಿದೆ. ಆದರೆ ಅಂದಿನ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿಗೋಪುರವಾದವು, ಗಾಳಿಗೋಪುರವಾದವು. ಆದರೂ ಚಿಂತೆ ಇಲ್ಲ, ಗತ ಸ್ಮರಣೆಯಿಂದ ಭವಿಷ್ಯವೇ ಆಲಸ್ಯಗೊಳ್ಳುವುದು. ದುರ್ಯೋಧನ, ಅಂತೆಯೇ ನಾನು ನಿನ್ನಲ್ಲಿ ಸೇರಿಕೊಂಡು ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಸಾಧಿಸಬೇಕು. ಮೋಸಗಾರರನ್ನು, ಅದರಲ್ಲೂ ನಿನ್ನಂತಹ ಮೋಸಗಾರರನ್ನು ಮೋಸದಿಂದಲೇ ನಾಶಪಡಿಸಬೇಕು ಎಂಬ ಹಿರಿಯರ ನುಡಿಗೆ ತಕ್ಕಂತೆ ಹಸ್ತಿನಾವತಿಯ ರತ್ನ ಸಿಂಹಾಸನವನ್ನು ದುರ್ಯೋಧನ ರಕ್ತದ ಕೋಡಿಯಲ್ಲಿ ಮುಳುಗಿಸಿ ನರಳಾಡುವುದನ್ನು ಎಂದಿಗೆ ನನ್ನ ಕಣ್ಣಾರೆ ನೋಡುವೆನೋ ಅಂದು ಅಂದು ಈ ಶಕುನಿಗೆ ಆನಂದ, ಪರಮಾನಂದ, ಮಗದಾನಂದ. ದುರ್ಯೋಧನ, ಆನಂದ
ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ದುರ್ಯೋಧನ ಗೌರವ ಕುರುಕ್ಷೇತ್ರದ ಸಂಗ್ರಾಮ ಆ ಗುರುಕುಲ ವಂಶವೇ ನಿರ್ನಾಮ ಕುರುಕ್ಷೇತ್ರದ ಸಂಗ್ರಾಮ ಆ ಗುರುಕುಲ ವಂಶವೇ ನಿರ್ನಾಮ ಪಾಂಡವರಿಗೆ ಜಯವೋ ಆ ಕೌರವಗ ಜಯವೋ ದುರ್ಯೋಧನ ಪಾಂಡವರಿಗೆ ಜಯವೋ ಆ ಕೌರವಗ ಜಯವೋ ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ದುರ್ಯೋಧನ ಹೇಳಿನ ಸರ್ಪದ ಎಡೆ ಮೆಟ್ಟಿ ಸರಸವನಾಡಲು ಬಯಸುವೆಯ ದುರ್ಯೋಧನ ಸೇಡಿನ ಸರ್ಪದ ಎಡೆ ಮೆಟ್ಟಿ ಸರಸವನಾಡಲು ಬಯಸುವೆಯ ನಿನ್ನ ವಿನಾಶಕ್ಕೆ ನಾಂದಿಯ ನಾಡಿ ನಿನ್ನ ವಿನಾಶಕ್ಕೆ ನಾಂದಿಯ ನಾಡಿ ಆನಂದವನ ಬಂಧುವೆನೋ ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ದುರ್ಯೋಧನ ಗೌರವ ಕೌರವ ಕುರಿಗಳ ಕುಬ್ಬಿಸುವೆ ರಣದಲ್ಲಿ ಅವುಗಳ ಬಲಿ ಕೊಡುವೆ ದುರ್ಯೋಧನ ಕೌರವ ಕುರಿಗಳ ಕುಬ್ಬಿಸುವೆ ರಣದಲ್ಲಿ ಅವುಗಳ ಬಲಿ ಕೊಡುವೆ ದರ್ಪಣ ನೀಡುವೆ ಸೋದರರೇ ದರ್ಪಣ ನೀಡುವೆ ಸೋದರರೇ ಆನಂದವನಿ ಬಂದಿರಿ ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶ್ಲೋಕದಿಂದ ದಯಿಸುತ್ತಾ ನಿನಗಾಗಿ ನಿನಗಾಗಿ ಒಂದು ನಿಟ್ಟುಸಿರನ್ನು ಬಿಡುವರಿಲ್ಲದೆ ನರಕದ ಮಾರ್ಗವನ್ನು ಹಿಡಿಸುವೆನು ಯಾರಿಗೆ ಮಾವ ನರಕದ ಮಾರ್ಗ ನಿನಗೆ ಶಕುನಿ ಓಹೋ ದುರ್ಯೋಧನ ಚಂದ್ರಕುಲ ಚಕ್ರೇಶ್ವರ ನನ್ನ ಸೋದರಳಿಯ ನಿನಗಲ್ಲವಯ್ಯ ನಿನ್ನ ವೈರಿಗಳಾದ ಆ ಪಾಂಡವರಿಗೆ ಅನ್ನುವಷ್ಟರಲ್ಲಿ ನೀನು ಬಂದೆ. ನಾನು ಮಾಡಿದ ಕಾರ್ಯವು ಯುಕ್ತವೇ ಮಾವ.
ಚಿಂತೆ ಏಕೆ ಕುರುರಾಜ? ಜಯದ್ರಥ ಕೃತವರ್ಮಾದಿಗಳು ನಿನ್ನ ಸಹಾಯಕ್ಕಾಗಿ ಸೈನ್ಯ ಸಮೇತರಾಗಿ ಹೊರಟರೆಂದು ದೂತನು ಈಗಿನ ಸಮಾಚಾರ ತಂದನಲ್ಲವೇ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನನು ಅಸಹಾಯ ವೀರನು ತನ್ನೆರಡು ತೋಳ್ಬಲಗಳಿಂದ ಪಾಂಡವ ಸಮಸ್ತ ಸೈನ್ಯವನ್ನೇ ಹೆದರಿಸಬಲ್ಲ. ಜ್ಞಾತಿ ಹಿಂಸೆ, ಸ್ವಯೂತ ಕಲಹ ಇದು ಉಚಿತವೇ ಮಾವ? ನಾನು ಆ ದಿನ ದ್ವಾರಕೆಗೆ ಹೋದಾಗ ಯುದ್ಧವು ಅಧರ್ಮವೆಂದು ಎಷ್ಟೋ ವಿಧವಾಗಿ ಹೇಳಿದನು. ಅಭಿಮಾನದಿಂದ ನಾನವನ ಮಾತುಗಳನ್ನು ನಿರಾಕರಿಸಿದನು ಮಾವ. ದುರ್ಯೋಧನ ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ. ಅವನ ಮಾತು ಪರಿಗ್ರಹ ಅಲ್ಲ ಬಿಡು ದುರ್ಯೋಧನ. ಸಹೋದರ ದುರಾತ್ಮರ ದ್ರೋಹಿಗಳ ಮತವ ಮುರಿವೆ ನಿಕ್ಷಣ. ದುರಾತ್ಮರ ದ್ರೋಹಿಗಳ ಮತವ ಮುರಿವೆ ನಿಕ್ಷಣ. ಹಣವ ಮುರಿವೆ ನಿಕ್ಷಣ. ಹಣವ ಮುರಿವೆ ನಿಕ್ಷಣ. ಸಹೋದರ ಕೈಗಳನ್ನು ಬ್ಯಾಧಿಸಿ ಚರಮ ಮೆರೆದು ಬರುವೆನು. ಪಂಜರನ್ನು ಬ್ಯಾಧಿಸಿ ಚರಮ ಮೆರೆದು ಬರುವೆನು. ಪದವಿ ಮೆರವ ಹೊಸವರನ್ನು ಶಿವ ಕಡಿಮೆ ಈ ದಿನ. ಪದವಿ ಮೆರವ ಹೊಸವರನ್ನು ಮದವ ಮುರಿವೆ ನಿಕ್ಷಣ. ದುರಾತ್ಮರಾದ ದ್ರೋಹಿಗಳ ಪದವ ಮುರಿವೆ ನಿಕ್ಷಣ. ಪದವ ಮುರಿವೆ ನಿಕ್ಷಣ. ಪದವ ಮುರಿವೆ ನಿಕ್ಷಣ. ಹಾಗಾದ ಸಹೋದರ ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ. ಏನು? ನಾಳಿನ ಪ್ರಾತಃ ಕಾಲ ರಾಜಸಭೆಯಲ್ಲಿ ಶಾಂತಿ ಸಂಧಾನವು ನಡೆಸುವಂತಣ್ಣ. ಶಾಂತಿ ಸಂಧಾನವನ್ನು ನಡೆಸುವಂತೆ. ಏನು? ಕೃಷ್ಣನು ಹಸ್ತಿನಾವತಿಗೆ? ಬಹಳ ಸಂತೋಷ. ಹೋಗು ತಮ್ಮ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಆ ದರ್ಪಿತ ಗೋಪಾಲನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ. ಆಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರವಿದ್ರ ನಮ್ಮ ಮುಳುಕು ಜೋಪಡಿಯನ್ನು ಆಶ್ರಯಿಸಿರುವಂತೆ. ಚಚೆ, ಎಷ್ಟೊಂದು ಅವಹೇಳನವಣ್ಣ, ಅವಹೇಳನ. ಅವಹೇಳುವನಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತ ಪರಾಧಿಯನು. ವಿದುರನಂತಹ ಭಕ್ತರು ಆತನಿಗೆ ಮತ್ತಿನ್ಯಾರಿರುವರು? ಹೋಗು ತಮ್ಮ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಕುಲಚಾರ ಮಕ್ಕಳಿಗೆ ಹೀಡ ಬಂತ ಆ ಬಂಡವೇವನು ಕೊಂಡಗೆಯ ಬಿಸಿ ರಕ್ತವನ್ನು ಪಾನ ಮಾಡದ ಹೊರತು ಕೊನೆಗೊಳ್ಳಲಾರದು. ಹೀಗಿರುವಲ್ಲಿ ಕೃಷ್ಣನಿಗೆ ಸತ್ಕಾರವಂತೆ ಸತ್ಕಾರ. ನನಗೆ ಹಬ್ಬದು ಹಬ್ಬದು ಹಬ್ಬದು. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಮುರಾರಿ ಕೃಷ್ಣನ ದುಷ್ಟರ ಕಾಲದ ಮೂಲವ ತಿಳಿಯುವ ಕನ್ನಡವೇ
ನೋಡಿದೆಯ ಮಾವ ನನ್ನ ಸಹೋದರನ ಕ್ರೋಧಾಗ್ನಿ ಜ್ವಾಲೆಯನ್ನು? ಈಗ ಏನು ಮಾಡುವುದು ಶಕುನಿ? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ ಮಾವ? ಅದಕ್ಕೆ ಬಿಡುವುದೇ? ದುರ್ಯೋಧನ, ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ. ಹಾಗಿದ್ದರೆ ಕೌರವೇಶ್ವರ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ದರಿದ್ರ ವಿದುರನ ಮುರುಕು ಜೋಪಡಿಯನ್ನು ಆಶ್ರಯಿಸುತ್ತಿದ್ದನೆ. ಪ್ರಾರಂಭದಲ್ಲಿಯೇ ಸಹಿಸಲಾರದ ಅಪಮಾನ. ಭಕ್ತಿ ವೈರಾಗ್ಯ ನೆಪದಿಂದ ವಂಚಿತನಾಗಿ ಈ ಅಪಮಾನವನ್ನು ನೀನು ಹೇಗೆ ಸಹಿಸಿದೆ ದುರ್ಯೋಧನ? ಹಾಗಾದರೆ ನನ್ನನ್ನು ಕೃಷ್ಣನಲ್ಲಿ ನಿನಗಿಷ್ಟೊಂದು ದ್ವೇಷವೇಕೆ ಮಾವ? ಕೃಷ್ಣನು ಕ್ಷತ್ರಿಯ ಕುಲದ ಕಳಂಕ ಸ್ವರೂಪ. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲನೆ ಮಾಡಲೆಂದೇ ಅವನು ಅವತರಿಸಿರುವ. ಅವನ ಭಕ್ತಿ ವೈರಾಗ್ಯ ಪ್ರದರ್ಶನಕ್ಕೆ ಮರುಳಾಗಿ ಯಾರು ಅವನನ್ನು ಭಗವಂತನೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡು. ಕೇಳು ಶಿಶುಪಾಲ, ಜರಾಸಂಧ ಇವರು ನಿನಗೆ ಎಂತಹ ಮಿತ್ರರಾಗಿದ್ದರಯ್ಯ? ಬಹಳ ಬಹಳ ಮಿತ್ರರಾಗಿದ್ದರು. ಕಾರಣವಿಲ್ಲದೆ ಅವರನ್ನು ಸಂಹರಿಸಿದನು. ಕಂಸನನ್ನು ವಧಿಸಿ ಅರುಳು ಮರುಳು ಮುದುಕನಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದ ಮೇಲೆ ಕುಳ್ಳಿರಿಸಿ ಸಹೋದರರನ್ನು ಸುರಪಾನದಿಂದ ಮಾತ್ರವನ್ನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡನು. ಅಂತವನಿಗೆ ಮನ್ನಣೆಯ ದುರ್ಯೋಧನ? ಹಾಗಾದರೆ ನನ್ನನ್ನು ದ್ವಾರಕೆಗೆ ಕಳಿಸಿದ್ದೇಕೆ ಮಾವ? ಆ ನಂದ ಗೋಪಾಲನ ಮನೆ ಬಾಗಿಲಲ್ಲಿ ನಿಂತು ಈ ದುರ್ಯೋಧನನಿಗೆ ಸಹಾಯವನ್ನು ಬೇಡುವುದು ಉಚಿತವಾದ ಕಾರ್ಯವೇ ಮಾವ? ಉಚಿತವಾದ ಕಾರ್ಯವಲ್ಲ ದುರ್ಯೋಧನ, ಆದರೂ ಅದಕ್ಕೊಂದು ಉದ್ದೇಶವಿತ್ತು. ಏನದು ಉದ್ದೇಶ? ಕಾಳ ಸರ್ಪದ ವಿಷದ ಹಲ್ಲನ್ನು ಬಿದ್ದ ಬಳಿಕ ಅದರೊಡನೆ ಸರಸ ಮಾಡಬಹುದಲ್ಲವೇ ದುರ್ಯೋಧನ? ಕೃಷ್ಣನಿಗಿಂತ ಅವನ ವಿಜಯೋನ್ಮತ್ತಾದ ಯಾದವ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕವಾಗಿತ್ತು. ಆದರೆ ಆ ಸಂಕಷ್ಟದಿಂದ ಅರ್ಜುನನು ಪಾರು ಮಾಡಿದನು. ಮಾವ, ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು. ಪಾಪ ಅವನ ಮೇಲಿನ ದ್ವೇಷದಿಂದ ಆ ಬಡ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಮಾವ. ಪಾಪ, ಪುಣ್ಯ, ದಯೆ, ದಾಕ್ಷಿಣ್ಯ ಎಲ್ಲ ಹುಟ್ಟು ಕುರುಡನ ಮಗನೇ. ದುರ್ಯೋಧನ, ಪಾಪ, ಪುಣ್ಯ, ದಯೆ, ದಾಕ್ಷಿಣ್ಯ ಇವೆಲ್ಲವನ್ನು ಎಂದಿನಿಂದ ಅಭ್ಯಾಸ ಮಾಡಿದ ದುರ್ಯೋಧನ? ಅಲ್ಲವಯ್ಯ, ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು. ಏಕೆಂದರೆ ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರು ಇರಬಹುದು. ನೀನೇನಾದರೂ ಸಂಧಾನಕ್ಕೆ ಸಮ್ಮತಿಸಿ ಆ ಪಾಂಡವರಿಗೆ ಆಶ್ರಯನ್ನು ಕೊಟ್ಟೆಯಾದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣವಾಗುತ್ತಿ. ಇನ್ನೇನಯ್ಯ, ಪಗಡೆಯಾಟದಲ್ಲಿ ಸೋತಾಗಲಿ ರಾಜ್ಯದ ಮೇಲಿನ ಅವರ ಹಕ್ಕು ಬಾಧ್ಯತೆಗಳೆಲ್ಲವೂ ನಷ್ಟವಾದವು. ಪುನಃ ಅದನ್ನು ಅವರು ಹೊಂದುವುದೆಂದರೇನು? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಕುರುಭೂಮಿಯ ರಾಜಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನಾಂಗಿಯಲ್ಲಿಡುವುದು ನಿನಗೆ ಉಚಿತವಲ್ಲ ದುರ್ಯೋಧನ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ
ರಣಕ್ಷೇತ್ರದಲ್ಲಿ ಕ್ಷಣಿಸಿ ರಾಜಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಕೈಯ ಈ ದೈನ್ಯ ವೃತ್ತಿ ದೇಹಿ ದೇಹಿ ಎಂದು ಸರಿಯಾಗಿ ಹೇಳಿದೆ ಸೌಬಲ ರಾಜ. ಪಾಂಡವರಿಗೆ ಯುದ್ಧವೇ ಹೊರತು ಸೂಜಿ ಮನೆಯಷ್ಟು ಭೂಮಿಯನ್ನು ಕೊಡುವುದಿಲ್ಲ. ಅಷ್ಟು ಮಾತ್ರವಲ್ಲ ದುರ್ಯೋಧನ, ಸಂಧಿಯ ನೆಪದಿಂದ ಭಾರಿ ಭಾರಿ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತವಾಗಲೇಬೇಕು ದುರ್ಯೋಧನ, ಆಗಲೇಬೇಕು. ಆ ವಿಚಾರದಲ್ಲಿ ನನ್ನದೊಂದು ಸಲಹೆ ದುರ್ಯೋಧನ. ಏನು? ದುರ್ಯೋಧನ, ಅದನ್ನು ನಾನು ಯಥಾ ಸಮಯದಲ್ಲಿ ವಿಜ್ಞಾಪಿಸುವೆನು. ನೀನಿನ ನಡೆ ಸುಯೋಧನ. ನಿನ್ನ ಸಲಹೆಯ ಹೊರತಾಗಿ ನಾನು ಯಾವ ಕಾರ್ಯವನ್ನು ಮಾಡುವುದಿಲ್ಲ ಮಾವ. ಬಾ ಮಾವ, ಹೋಗೋಣ. ನಡೆ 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 ಕುರುಕುಲದ ಕೀಟವೇ ನಡೆ. ಈ ನಿನ್ನ ಸೋದರ ಮಾವನು ನಿನ್ನನ್ನು ಬಿಟ್ಟು ಎಲ್ಲಿಗೆ ತಾನೆ ಹೋದಾನೋ? ಶಕುನಿ ಶಕುನಿ ಎಂಬ ಮೂರಕ್ಷರದ ಅರ್ಥವೇನಾದರೂ ಬಲ್ಲೆಯೇನೋ ಬೆಪ್ಪೆ? ಶಾ ಎಂದರೆ ಶತ್ರುಗಳನ್ನು, ಕು ಎಂದರೆ ಕುತಂತ್ರದಿಂದ, ನೀ ಎಂದರೆ ನಿನ್ನ ವಂಶವೇ ನಿರ್ನಾಮ. ಇದೆ ಇದೆ ಶಾಕುನಿ. ಹೇಗೆ ರೈತರು ಕುರಿಗಳನ್ನು ಕೊಬ್ಬಿಸಿ ಕೊಬ್ಬಿಸಿ ಹೇಗೆ ಕೊಲ್ಲುವರು, ಹಾಗೆ ಹಾಗೆ ನಾನು ನಿನ್ನನ್ನು ಒಪ್ಪಿಸಿ ಒಪ್ಪಿಸಿ ರಣಾಂಗಣದಲ್ಲಿ ಕೊಲ್ಲಿಸದೆ ಬಿಡುತ್ತೇನೆ. ಯಾವ ಅಧಿಕಾರ ಬಲದಿಂದ ಮೆರೆಯಬಹುದಾದ ನಿನ್ನ ಮಸ್ತಕವು ಮುಂದಿನ ಕುರುಕ್ಷೇತ್ರ ಮಹಾಯುದ್ಧದ ರಕ್ತದ ಮಡಿಲಿನಲ್ಲಿ ಬಿದ್ದು ನರಳಾಡುವುದನ್ನು ಎಂದಿಗೂ ನನ್ನ ಕಣ್ಣಾರೆ ನೋಡುವೆನೋ, ಅಂದು ಅಂದು ಈ ಶಕುನಿಗೆ ವಿಶ್ರಾಂತಿ, ಪೂರ್ಣ ವಿಶ್ರಾಂತಿ. ಅಧಿಕಾರವಂತೆ ಅಧಿಕಾರ ಎಲ್ಲಿರುವುದೋ ಮೂಢ ನಿನ್ನ ಅಧಿಕಾರ ದುರ್ಯೋಧನ. ಅಧಿಕಾರ ತನದೆಂದು ಹುಟ್ಟಿ ನೆರೆವೆಯ ಆ ಭೀಮನಿಗೆ ಬಲಿ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ಕೀಟ ನಾನು ನೋಡುವೆ, ಮೂರ್ಖ ನಾನು ನೋಡುವೆ. ಗೌರವ ಅತಿಯಾಸೆ ತುಂಬಿಹುದು ನಿನ್ನ ಮನದಲ್ಲಿ, ಅತಿಯಾಸೆ ತುಂಬಿಹುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುತ್ತಿದೆ ಎನ್ನ ಮನದಲ್ಲಿ. ದುರ್ಯೋಧನ ಕುಲನಾಶ ಗೈಯುತ್ತಿದೆ ಎನ್ನ ಮನದಲ್ಲಿ, ದೊರೆಯಾಳು ಆಸೆ ಇದೆ ನಿನ್ನ ಮನದಲ್ಲಿ, ದೊರೆಯಾಳು ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚು ಇದೆ ಎನ್ನ ಮನದಲ್ಲಿ. ದುರ್ಯೋಧನ ನಿನ್ನ ಕೊಲೆ ಮಾಡೋ ಸಂಚು ಇದೆ ಎನ್ನ ಮನದಲ್ಲಿ. ಇದು ನಿನ್ನದೇ ತಪ್ಪು ಇಲ್ಲ ನನ್ನದೇ ತಪ್ಪು. ದುರ್ಯೋಧನ ಇದು ನಿನ್ನದೇ ತಪ್ಪು ಇಲ್ಲ ನನ್ನದು ತಪ್ಪು.
ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಅಧಿಕಾರವಂತೆ ಅಧಿಕಾರ, ಎಲ್ಲಿರುವುದೋ ಮೂಢ ನಿನ್ನ ಅಧಿಕಾರ? ಅಧಿಕಾರ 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 ಧನದೆಂದು ಆ ಭೀಮನಿಗೆ ಬಲಿ ಕೊಟ್ಟು ನಾನು ನೋಡಿದೆ, ಪಾಪಿ ನಾನು ನೋಡಿದೆ, ನೀಚ ನಾನು ನೋಡಿದೆ, ಮೂರ್ಖ ನಾನು ನೋಡಿದೆ. ಶೂಲಧನುವ ಹಿಡಿದು ನಿಂತ ವೀರಪಾಟನು, ದುರ್ಯೋಧನ ಶೂಲಧನುವ ಹಿಡಿದು ನಿಲ್ಲ ವೀರಪಾಟನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತಕರ್ಣನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತಕರ್ಣನು, ಹಿಡಿದೆದ್ದು ನಿಂತಿಹನು ಭೀಮಸೇನನು. ದುರ್ಯೋಧನ ಹಿಡಿದೆದ್ದು ನಿಂತಿಹನು ಭೀಮಸೇನನು, ತನ್ನ ಗದೆಯಿಂದ ರುಂಡ ಮುಂಡ ಬಡಿದಿರುವನು, ತನ್ನ ಗದೆಯಿಂದ ರುಂಡ ಮುಂಡ ಬಡಿದು ಬಿಡುವನು. ಇದು ನಿನ್ನದು ತಪ್ಪು, ಇಲ್ಲ ನನ್ನದು ತಪ್ಪು. ದುರ್ಯೋಧನ ಇದು ನಿನ್ನದು ತಪ್ಪು, ಇಲ್ಲ ನನ್ನದು ತಪ್ಪು. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಅಧಿಕಾರವಂತೆ ಅಧಿಕಾರ, ಎಲ್ಲಿರುವುದೋ ನಿನ್ನ ಅಧಿಕಾರ? ಅಧಿಕಾರ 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 ತನದೆಂದು ಹುಟ್ಟಿ ಮೆರೆವೆಯ ಆ ಭೀಮನಿಗೆ ಬಲಿ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ, ಮೂರ್ಖ ನಾನು ನೋಡುವೆ.